ಹೇ ಮೌನವೇ, ಸುತ್ತಲೂ ನೀರವ ಮೌನ. ನಿಶ್ಶಬ್ದ ಗಾಳಿಯೊಂದೇ ಬೀಸುತ್ತಿದೆ. ಮರ್ಮರನೆ ಸುಯ್ಗುಟ್ಟುತ್ತಾ ಸುತ್ತಲೂ ಆವರಿಸುತ್ತಿರುವ ಕತ್ತಲು. ಆ ಭಗ್ನ ಪ್ರೇಮಿ ಅವಳಿಗೆ ಹೇಳುತ್ತಾನೆ, ನೀನು ಮಾತನಾಡು, ಇಲ್ಲದಿದ್ದರೆ ನಿನ್ನ ಉಸಿರು ಕೊನೆಯವರೆಗೂ ಈ ಮೌನದಲ್ಲೇ ಲೀನವಾಗಿ ಹೋಗುತ್ತೀಯ. ಈ ಮೌನ ನಿನ್ನನ್ನು ಆವರಿಸುತ್ತದೆ. ಇಲ್ಲವಾದರೆ ಒಂದು ಸಾರಿ ಹತ್ತು ಬಿಡು. ನಿನ್ನ ಕಣ್ಣೊಳಗೆ ತುಂಬಿರುವ ಅಶ್ರು ಹೊರಗೆ ಬರಲಿ. ಹೃದಯ ಹಗುರವಾಗುತ್ತದೆ ಎಂದು. ಈ ಮೌನದೊಳಗೆ ಮೌನವಾಗಿ ಹೋಗಬೇಡ ನಲ್ಲೆ. ರಾತ್ರಿಯ ಹೊತ್ತು ಮೇಲೆ ನೋಡಿದರೆ ಚುಕ್ಕಿಗಳು ಮಿನುಗುತ್ತಿವೆ. ಆ ಕತ್ತಲೆಗೆ ತಲೆಬಾಗಿ ಸುತ್ತಲೂ ನೋಡಿದರೆ ನಿಶ್ಶಬ್ದ. ಆ ಕಾಲವೇ ಹಾಗೆ. ಯಾರಿಗೂ ನಿಂದಿಸುವುದಿಲ್ಲ, ತೊಂದರೆ ಕೊಡುವುದಿಲ್ಲ. ಎಲ್ಲರನ್ನೂ ಪ್ರೀತಿಯಿಂದ ನೇವರಿಸುತ್ತದೆ, ಕಣ್ಣೀರು ಒರೆಸುತ್ತದೆ. ಪ್ರೀತಿ ಕಳಕಂಡವರಿಗೆ, ನೊಂದ ಮನಸ್ಸುಗಳಿಗೆ ಸಾಂತ್ವನ ಹೇಳುತ್ತದೆ ಈ ಮೌನ. ಮೌನವೇ ಹಾಗೆ, ಏಕಾಂತ, ನಿಶ್ಶಬ್ದ. ಅದಕ್ಕೆ ಈ ಏಕಾಂತ ಬಯಸಿ ಮೌನದಲ್ಲಿ ಎಲ್ಲರೂ ಮರೆಯಾಗುತ್ತಾರೆ. ನೊಂದ ಜೀವಿಗಳು ಹಾಗೆಯೇ ಅದರಲ್ಲಿ ಕಣ್ಮುಚ್ಚಿ ಮಲಗುತ್ತಾರೆ. ಈ ಮೌನದ ಅರಮನೆಯಲ್ಲಿ ಭಗ್ನ ಪ್ರೇಮಿಗಳು, ನೊಂದ ಮನಸ್ಸುಗಳು, ಏಕಾಂತ ಹರಿಸಿ ಬರುವ ಪ್ರೇಮಿಗಳು, ಇಲ್ಲಿ ಸಾಂತ್ವನ ಸಿಗುತ್ತದೆ. ಆ ಮೌನದ ಅರಮನೆಯಲ್ಲಿ ಎಲ್ಲರೂ ಕಣ್ಣು ಮುಚ್ಚಿ ಹಾಗೆಯೇ ಮಲಗಿಬಿಡುತ್ತಾರೆ. ಅದೆಷ್ಟು ಹೊತ್ತು ಕಳೆಯುತ್ತದೋ, ಅದೆಷ್ಟು ಹೊತ್ತು ಮಲಗುತ್ತಾರೋ ಅವರಿಗೇ ಗೊತ್ತಿರುವುದಿಲ್ಲ. ಕಣ್ಣು ಬಿಟ್ಟಾಗ ಎಲ್ಲವೂ ಬಗೆಹರಿದು ಜ್ಞಾನ ಅವರಲ್ಲಿ ಉದಯವಾಗಿರುತ್ತದೆ. ಜ್ಞಾನದ ಚಕ್ಷುಗಳು ಕಣ್ಣು ಬಿಟ್ಟಿರುತ್ತವೆ. ಹಕ್ಕಿ ಪಕ್ಷಿಗಳ ಕಲರವ ಒಮ್ಮಿರುತ್ತದೆ. ಈ ಮೌನದ ಅರಮನೆಯಲ್ಲಿ ಮೃದು ಮಧುರ ತಾನನ ಮನೆ ಮಾಡುತ್ತದೆ. ಈ ವನಲತೆಯಲ್ಲಿ ಹೂಗಳು ಅರಳಿ ಪರಿಮಳ ಬೀರಿ ಎಲ್ಲರನ್ನೂ ಪುಳಕಿತರನ್ನಾಗಿ ಮಾಡಿಬಿಡುತ್ತವೆ ಈ ಮೌನದ ಅರಮನೆಯೊಳಗೆ. ಅದಕ್ಕಾಗಿ ಎಲ್ಲರೂ ಏಕಾಂತವನ್ನು ಬಯಸುತ್ತಾರೆ, ಏಕಾಂತವನ್ನು ಬಯಸಿ ಬರುತ್ತಾರೆ.